ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ ಮುರಹರಿ ನೀನಯ ಮುರಹರಿ ನೀನಯ ಒಲುಮೆಯ ಬಲದಿ ಮಾಧವ ನಿನ್ನಯ ದಯದಿ ಸುರವೇದಕ್ಕೆ ವಿಜಯ ವಿಜಯ ಕಾತುರವೇದಕ್ಕೆ ವಿಜಯ ಕರದಳು ಗಾಂಡೀವ ಪಿಡಿದಿರುವೆಯ ದೃಢದಿ ಗಾಂಡೀವ ಪಿಡಿದಿರುವೆಯ ದೃಢದಿ ಎದೆಗೆಡದಿರು ಜೋಕೆ ಭಯವೇ ತಡೆಯುವುದು ಬರ್ತಾ ಪರಮಾತ್ಮ ಎದೆಗೆಡದಿರು ಜೋಕೆ ಭಯವೇ ತಡೆಯಿರುವುದು ಕಾತುರ ಬೇದಕ್ಕೆ ವಿಜಯ ವಿಜಯ ಕಾತುರ ಬೇದಕ್ಕೆ ವಿಜಯ ವಿಜಯಕ್ಕೆ ಕಾರಣ ವಿಜಯಕ್ಕೆ ಕಾರಣ ವಿಜಯಕ್ಕೆ ಕಾರಣ ಕಾರ್ತನು ನೀನೆ ವಿಜಯಕ್ಕೆ ಕಾರಣ ಕಾರ್ತನು ನೀನೆ ದಾಸ ನಿನ್ನದು ಸಾಧಿಸುವವ ನಾನು ಸಾಧಿಸುವವ ನಾನು ಸಾಧನಿನ್ನದು ಸಾಧಿಸುವವ ನಾನು ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ ಪಾರ್ಥ ನಿನ್ನಯ ಇದವ ಸತತವು ನಾ ಬಯಸಿ ಪಾರ್ಥ ನಿನ್ನಯ ಇದವ ಸತತವು ನಾ ಬಯಸಿ ಅನವರತವು ನಿನ್ನ ಬಿಡದಲೆ ಪೋಲೆವೆ ಪರಮಾತ್ಮ ಅನವರತವು ನಿನ್ನ ಬಿಡದಲೆ ಪೋಲೆವೆ ವನದಳು ಮಾನವ ಪಾರ್ಥ ಮನದಲು ಮಾನವ ಬಿಡು ಬಿಡು ಪ್ರಿಯದಗ ಮನದಲು ಮಾಧವ ಬಿಡು ಬಿಡು ಪ್ರಿಯದಗ ಮನದಲು ಮಾಧವ ಬಿಡು ಬಿಡು ಪ್ರಿಯದಗ ಸಾಧಿಸು ಕಾರ್ಯವ ಭಯವೇ ತಡೆಯುವುದು ಸಾಧಿಸು ಕಾರ್ಯವ ಭಯವೇ ತಡೆಯುವುದು ಸಾಧಿಸು ಕಾರ್ಯವ ಭಯವೇ ತಡೆಯುವುದು ಕಾತುರ ಬೇದಕ್ಕೆ ವಿಜಯ ವಿಜಯ ಕಾತುರ ಬೇದ ವಿಜಯ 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 ಪಾರ್ಥ ಪರಮಾತ್ಮ ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು ನಿರ್ಗತಿಕ ಪಾಂಡವರಿಗೆ ಸದ್ಗತಿಯನ್ನು ತೋರಿಸು ಪರಮಾತ್ಮ. ಅರ್ಜುನ, ನಿನ್ನ ಒಳ್ಳೆಯ ಮಾತಿನಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ.
ಭಕ್ತರ ಇಚ್ಛೆಯನ್ನು ಪೂರೈಸುವುದು ನನ್ನ ಕರ್ತವ್ಯ. ಇಲ್ಲಿ ನಡೆದ ಶುಭ ಸಮಾಚಾರವನ್ನು ಧರ್ಮಾದಿಗಳಿಗೆ ತಿಳಿಸು. ಧನ್ಯ ಧನ್ಯನಾದೆನಾ ಧನ್ಯನಾದೆನಾ ಅರಿಯೇ ಧನ್ಯನಾದೆನಾ ಧನ್ಯನಾದೆನಾ ಅರಿಯೇ ಧನ್ಯನಾದೆನಾ ಮನ್ಯನಾದೆನಿಂದು ನಿಮ್ಮ ತವ ಕರುಣೆಯ ಬಲದಿ ಧನ್ಯನಾದೆನಾ ಅರಿಯೇ ಧನ್ಯನಾದೆನಾ ಕದನದಲ್ಲಿ ಕುರುಪತಿ ಜಯವ ಕದನದಲ್ಲಿ ಕುರುಪತಿ ಜಯವ ಅದ ಗೆಟ್ಟಿಸಿ ಗೆಲ್ಲುವ ಪಡೆವ ನಾವು ಕದನದಲ್ಲಿ ಕುರುಪತಿ ಜಯವ ಅದ ಗೆಟ್ಟಿಸಿ ಗೆಲ್ಲುವ ಪಡೆವ ನಾವು ಮಾಧವನೇ ನೀನೆನಗೊಲಿದು ಸಾರಥಿಯ ಭಾರವ ವಹಿಸಿದ ಮಾಧವನೇ ನೀನೆನಗೊಲಿದು ಸಾರಥಿಯ ಭಾರವ ವಹಿಸಿದ ಧನ್ಯನಾದೆನಾ ಅರಿಯೇ ಧನ್ಯನಾದೆನಾ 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 मनमोहिनी प्रिय रूपिणी मनमोहिनी प्रिय रूपिणी करेदागनी बरुवैया दागनी बरुवैया मनमोहिनी
ಅಲ್ಲವಿನ್ನ ಮಮತೆಯ ನೀಡೆಯ ನಲಿದು ತಾನಿ ಬಾರೆಯ ವಲ್ಲವಿನ್ನ ಮಮತೆಯ ನೀಡೆಯ ನಲಿದು ತಾನಿ ಬಾರೆಯ ಮನಮೋಹಿನಿ ಪ್ರಿಯ ರುಕ್ಮಿಣಿ ಮನಮೋಹಿನಿ ಪ್ರಿಯ ರುಕ್ಮಿಣಿ ಕರೆದಾಗ ನೀ ಬರುವೆಯ ಕರೆದಾಗ ನೀ ಬರುವೆಯ ಮನಮೋಹಿನಿ ರುಕ್ಮಿಣಿ ಆ ಚಂದ್ರ ಕಂಡು ಈ ಪ್ರೇಮಿಯ ಗರುನಾಥಿ ಹೋದ ಆ ಚಂದ್ರ ಕಂಡು ಈ ಪ್ರೇಮಿಯ ಮರೆಯಾಗಿ ಹೋದ ಬರಲಾರೆಯ ಆ ಚಂದ್ರ ಕಂಡು ಈ ಪ್ರೇಮಿಯ ಮರೆಯಾಗಿ ಹೋದ ಬರಲಾರೆಯ ಮನಮೋಹಿನಿ ಪ್ರಿಯ ರುಕ್ಮಿಣಿ ಮನಮೋಹಿನಿ ಪ್ರಿಯ ರುಕ್ಮಿಣಿ ಕರೆದಾಗ ನೀ ಬರುವೆಯ ಕರೆದಾಗ ನೀ ಬರುವೆಯ ಮನಮೋಹಿನಿ ರುಕ್ಮಿಣಿ. ಹಾಗಾದರೆ ಯುದ್ಧವು ನಿಶ್ಚಯವಾಯಿತು. ನಾನು ಮೊದಲೇ ಹೇಳಿದೆ, ಯುದ್ಧವೆಂದರೆ ನಿಮ್ಮ ಹೃದಯವು ನಲಿದಾಡುವುದೆಂದು. ಉಪಾಯವಿಲ್ಲ ರುಕ್ಮಿಣಿ, ಯುದ್ಧವೆಂದು ಅವಶ್ಯಕತೆ ಆದರೆ ಈ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ಸೃಷ್ಟಿ ಮಾಡುವೆನು. ಆದರೆ ತನ್ನ ಸಮರ ಗೀತೆಯಿಂದ ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವೆನು ರುಕ್ಮಿಣಿ. ವೀರರ ರಕ್ತದಿಂದ ಈ ಭೂಮಿಯ ಕಲ್ಮಶವನ್ನು ತೊಳೆಯುವೆನು. ದರ್ಪಾಂಧ ಕ್ಷತ್ರಿಯ ಈ ಮಾನವರನ್ನು ಪ್ರಳಯಾವರ್ತದಿಂದ ರಕ್ಷಿಸು. ಆ ಧರ್ಮದ ಆಕ್ರಮಣದಿಂದ ಧರ್ಮವು ರೂಪಗೆಡದಂತೆ ಶಾಂತಿ ಸಂಧಾನಕ್ಕೊಮ್ಮೆ ಪ್ರಯತ್ನಿಸಬಹುದಲ್ಲವೇನು ರುಕ್ಮಿಣಿ? ಶಾಂತಿಯಿಂದ ಜಗತ್ ಸೃಷ್ಟಿ ವಿಕಾಸವಾಗುವುದಿಲ್ಲ. ಪುರಾತನ ಅಳಿವೇ ನೂತನ ಆವಿಷ್ಕಾರ. ಯುದ್ಧವೆಂದು ಅವಶ್ಯಕ. ಈ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ಸೃಷ್ಟಿ ಮಾಡಿ ಆ ನನ್ನ ಸಮರ ಗೀತೆಯಿಂದಲೇ ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವೆನು ರುಕ್ಮಿಣಿ. ವೀರರ ರಕ್ತದಿಂದ ಈ ಪೃಥ್ವಿಯ ಕಲ್ಮಶವನ್ನು ತೊಳೆಯುವೆನು ರುಕ್ಮಿಣಿ. ದರ್ಪಾಂಧ ವೀರರ ಕುರುಕ್ಷೇತ್ರ ದರ್ಪಾಂಧ ವೀರರ ರಕ್ತ ಪ್ರಳಯದಿಂದ ಸುಸಜ್ಜಿತವನ್ನಾಗಿ ಮಾಡಿ ಪುಣ್ಯವೆಂಬ ಬೀಜವನ್ನು ನೆಡುವೆನು. ಅದು ಅಂಕುರಿಸಿ ಮರವಾಗಿ ದರ್ಶನ ರಾಜನೀತಿ. ಸ್ವಾಮಿ, ನಿಮ್ಮ ಸ್ಪರ್ಶಾಮೃತ ಸಂಜೀವಿನಿ ದೃಷ್ಟಿ ಮಾತ್ರದಿಂದಲೇ ಜಡ ಜಗತ್ತನ್ನೇ ಜಯಿಸಬಹುದು. ಮಾತಾಡಿಸ್ಬಾರ್ದು. ಈ ರಕ್ತಪಾತದ ಅವಶ್ಯಕತೆ ಏಕೆ ಸ್ವಾಮಿ? ಕಾಳ ಸರ್ಪವು ಕಚ್ಚಿದವರನ್ನು ರಕ್ಷಿಸಬೇಕಾದರೆ ವಿಷ ಸರ್ಪವಾದ ಅವಶೇಷಗಳನ್ನು ಛೇದಿಸದ ಹೊರತು ಬೇರೆ ಉಪಾಯವಿಲ್ಲ ರುಕ್ಮಿಣಿ. ಈ ಮಾನವರನ್ನು ಪ್ರಳಯಾವರ್ತದಿಂದ ರಕ್ಷಿಸಿ ಪ್ರಾಣೇಶ್ವರ. ಇಷ್ಟೊಂದು ಜನರ ಮರಣದಿಂದ ಧರ್ಮವು ಸಂಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ನನ್ನ ಶತಾಧಿಕ ಧಿಕ್ಕಾರವಿರಲಿ. ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸಬಹುದಲ್ಲವೇನು ರುಕ್ಮಿಣಿ? ನಿನ್ನ ಮನಸ್ಸಿಗೆ ನೆಮ್ಮದಿಗಾದರೂ ಮತ್ತೊಂದು ಸಾರಿ ಶಾಂತಿಗಾಗಿ ಹಸ್ತಿನಾವತಿಗೆ ತೆರಳುವೆನು ರುಕ್ಮಿಣಿ. ನನ್ನ ಈ ಹಸ್ತಿನಾವತಿಯ ಪ್ರಯಾಣವು ನಿನ್ನ ನೃತ್ಯ ಸಂಗೀತದೊಂದಿಗೆ ಸಾಗಲಿ. ಹಾಗೆ ಆಗಲಿ ಸ್ವಾಮಿ. ರಾಜ್ಯದ ಪರಿಯ ಬೆಳೆ ಅಕ್ರೂರ ಅಕ್ರೂರ ರಾಜ್ಯದ ಪರಿಯ ಬೆಳೆ ಅಕ್ರೂರ ಅಕ್ರೂರ ಕಾಲ ಕಾಲದಲ್ಲಿ ಮಳೆ ಬೆಳೆಗಳಾಗೆ ಕಾಲ ಕಾಲದಲ್ಲಿ ಮಳೆ ಬೆಳೆಗಳಾಗಿ ಲೀಲೆಯಿಂದ ಜನರು ಲೀಲೆಯಿಂದ
ಸೋಲರಾಗಿ ಹರೆ ಬೆಳೆ ಅಕ್ರೂರ ರಾಜ್ಯದ ಪರಿಯ ಬೆಳೆ ಅಕ್ರೂರ ಅಕ್ರೂರ ಬೆಳೆ ಧರಣಿ ಜನಗಳೆಲ್ಲ ಹರಿಯ ಬಡಿಸುತ್ತಲೇ ಧರಣಿ ಜನಗಳೆಲ್ಲ ಹರಿಯ ಬಡಿಸುತ್ತಲೇ ಪರಮ ಮೋದದಿಂದ ನಿರತ ಸುಖದೋ ಹರಿ ಬೆಳೆ ಅಕ್ರೂರ ರಾಜ್ಯದ ಪರಿಯ ಬೆಳೆ ಅಕ್ರೂರ ಶತ್ರು ರಾಜರಲ್ಲ ಮಿತ್ರರಾಗಿರುತ್ತೆ ಶತ್ರು ರಾಜರಲ್ಲ ಮಿತ್ರರಾಗಿರುತ್ತೆ ಕಪ್ಪ ಕಾಣಿಕೆಯ ಒಪ್ಪಿಸುತ್ತಲೇ ಹರೆ ಬೆಳೆ ಅಕ್ರೂರ ರಾಜ್ಯದ ಪರಿಯ ಬೆಳೆ ಅಕ್ರೂರ ಅಕ್ರೂರ ನಮ್ಮ ಯಾದವ ರಾಜ್ಯದ ಪ್ರಜೆಗಳು ಯಾವ ರೀತಿಯಿಂದ ಇರೋರು ಅದನ್ನು ತಿಳಿಸು. ಹಲದರ ಭೂಪ ಕೇಳು ಪ್ರತಾಪ ಹಲದರ ಭೂಪ ಕೇಳು ಪ್ರತಾಪ ಹಲದರ ಭೂಪ ಕೇಳು ಪ್ರತಾಪ ಇಳೆಯಲು ಎಲ್ಲ ಮೊದಲೇ ಯಾದವ ಪ್ರಜೆಗಳು ಮೋದದಿ ನಿನ್ನಯ ಯಾದವ ಪ್ರಜೆಗಳು ಮೋದದಿ ನಿನ್ನಯ ಆತುರದಿಂದಲೇ ಧ್ಯಾನಿಸುತ್ತಿರುವರು ಆತುರದಿಂದಲೇ ಧ್ಯಾನಿಸುತ್ತಿರುವರು ಹಲದರ ಭೂಪ ಕೇಳು ಪ್ರತಾಪ ಹಲದರ ಭೂಪ ಕೇಳು ಪ್ರತಾಪ ಇಳೆಯಲು ಎಲ್ಲರೂ ನಲಿವರು ಮೊದಲೇ. ಮಹಾಪ್ರಭು, ಯಾದವ ರಾಜ್ಯದ ಪ್ರಜೆಗಳೆಲ್ಲರೂ ಶ್ರೀಕೃಷ್ಣ ಪರಮಾತ್ಮನ ದಯದಿಂದ ಕ್ಷೇಮವಾಗಿರುವರು. ಮತ್ತೇನಪ್ಪನೇ? ಬೇಷ್, ಬಹಳ ಸಂತೋಷ ಆಯ್ತು. ನೀನಿನ್ನ ಪಿಡದಲ್ಲಿ ಕುಳಿತುಕೋ. ಕೃತವರ್ಮ ಮಹಾಪ್ರಭು, ಬೆಳ್ಳೆ ಕೂತ ಬೆಳ್ಳೆ ಕೃತವರ್ಮನೆ ನಮ್ಮ ಸೈನ್ಯದ ಪರ್ಯನ್ ಬೆಳ್ಳೆ ಕೃತವರ್ಮನೆ ಪಟುಬಾಟರೆಲ್ಲರೂ ದಿಟತನದಿಂದಲೇ ಪಟುಬಾಟರೆಲ್ಲರೂ ದಿಟತನದಿಂದಲೇ ಜಠರ ಸಿಳುತ್ತಾರೆ ಹಾಗೆಗಳ ಕಡಿಗಳು ಬೆಳ್ಳೆ ಕೃತವರ್ಮನೆ ನಮ್ಮ ಸೈನ್ಯದ ಪರ್ಯನ್ ಬೆಳ್ಳೆ ಕೃತವರ್ಮನೆ ತಪ್ಪ ಕಾಣಿಕೆಯ ತಪ್ಪಂತೆ ನಮಗೆ ತಪ್ಪ ಕಾಣಿಕೆಯ ತಪ್ಪಾದ ರೀತಿಯಲ್ಲಿ ಒಪ್ಪಿಸುತ್ತಿರುವರು ಶತ್ರು ಭೂಪರಲ ಬೆಳ್ಳೆ ಕೃತವರ್ಮನೆ ನಮ್ಮ ಸೈನ್ಯದ ಪರ್ಯನ್ ಬೆಳ್ಳೆ ಕೃತವರ್ಮನೆ. ಕೃತವರ್ಮ, ನಮ್ಮ ಯಾದವ ಸೈನ್ಯವನ್ನು ಯಾವ ರೀತಿ ಇಟ್ಟರು ಅದನ್ನು ತಿಳಿಸು.
ಒಲಿಯನ್ನು ಬೆಳ್ಳು ಹರ್ಷದಿಂದಲೇ ಲಾಲಿಸಿರೈ ಹರದರ ಸೈನ್ಯ ಒಲಿಯನ್ನು ಬೆಳ್ಳು ಹರ್ಷದಿಂದಲೇ ಲಾಲಿಸಿರೈ ಒಂದು ಮನೆ ವಿಧದಲ್ಲಿ ತಿರುಗುತ್ತ ಸೈನ್ಯವ ಒಂದು ಮನೆ ವಿಧದಲ್ಲಿ ತಿರುಗುತ್ತ ಸೈನ್ಯವ ಹರಮ ವೈದಿಗಳ ಹರಮ ವೈದಿಗಳ ಖಂಡಿಸದ ಹರಮ ವೈದಿಗಳ ನಮ್ಮ ಸೈನ್ಯವು ಪರರಾಜರ ತಂತ್ರ ಪಡೆ ಅಡಗಿಸಿ ತಮ್ಮ ಮಿತ್ರರಾಗಿ ಫಲಿಸಿ ಬತ್ತಾರ ಪಡೆ ಬಸ್ ಬಹಳ ಸಂತೋಷ ಆಯ್ತು. ನಿನ್ನ ಪಿಡಿದ ಕುಳಿತುಕೋ. ಹಾಕ್ರ ಕುಟಾವರ್ಗಳೇ ಹೊಲರೆ ಭೂಮಿಯ ಸಮಾನ ಯಾರಿರೋದು ಹೊಲರೆ ಭೂಮಿಯ ಸಮಾನ ಇರೋದು ಬಾಪು ಬಾಪು ನಮ್ಮ ಚೋರರೆ ಬಾಪು ಬಾಪು ನಮ್ಮ ಚೋರರೆ ಬಾಪು ಬಾಪು ನಮ್ಮ ಚೋರರೆ ಹಿಮ್ಮಯ ಬೆಂಬಲ ನಮಗಿರುವಲ್ಲಿ ರಾಜ್ಯವನ್ನಾಳುವ ದರೇಳಿ ನಾನು ಹಿಮ್ಮಯ ಬೆಂಬಲ ನಮಗಿರುವಲ್ಲಿ ರಾಜ್ಯವನ್ನಾಳುವ ದರೇಳಿ ನಾನು ಹೊಲರೆ ಭೂಮಿಯ ಸಮಾನ ಯಾರಿರೋದು ಹೊಲರೆ ಭೂಮಿಯ ಸಮಾನ ಇರೋದು ಬಾಪು ಬಾಪು ನಮ್ಮ ಚೋರರೆ ಬಾಪು ಬಾಪು ನಮ್ಮ ಚೋರರೆ ಬಾಪು ಬಾಪು ನಮ್ಮ ಚೋರರೆ ಅಗ್ರ ವಿಧಾನಗಳೇ ನಿಮ್ಮಂತಹ ಪರಾಕ್ರಮಿ ಶಾಲಿಗಳು ನನ್ನ ಆಸ್ಥಾನದಲ್ಲಿರುವಾಗ ನಮ್ಮ ಯಾದವ ಸೈನ್ಯಕ್ಕೆ ಭಯವೆಂದರೆ ಬಸ್ ಬಹಳ ಸಂತೋಷ. ನಿಮ್ಮ ಪಿಡಿದಲ್ಲಿ ಕುಳಿತುಕೊಳ್ಳಿ. ಅಪ್ಪಣೆ. ಸಮಾಚಾರವೇನು? ಅವರನ್ನು ರಾಜ ಮರ್ಯಾದೆಯಿಂದ ನಮ್ಮ ರಾಜಸ್ಥಾನಕ್ಕೆ ಬರಮಾಡಿ. ಶಿಷ್ಯ ದುರ್ಯೋಧನ ನಿನಗೆ ಮಂಗಳವಾಗಲಿ. ಬಾ ಪಿಡಿದಲ್ಲಿ ಕುಳಿತುಕೋ. ಯಾರಲ್ಲಿ ಅರಮನೆ ನರ್ತಕಿಯರನ್ನು ಬರಮಾಡಿ. ಬಾಳಿನ ರಸಮಯ ಸಮಯವಿದೆ, ಬಾಳಿನ ರಸಮಯ ಸಮಯವಿದೆ, ಬಾಳಿನ ರಸಮಯ ಸಮಯವಿದೆ, ಇದುವೇ ಗಂಧರ್ವಗಾನ ಸುತೆ, ಇದುವೇ ಗಂಧರ್ವಗಾನ ಸುತೆ, ಬಾಳಿನ ರಸಮಯ ಸಮಯವಿದೆ. ನೀವೇ ಸಕಲ ಕಲಾ ವಿಶಾರದ, ನೀವೇ ಸಕಲ ಕಲಾ ವಿಶಾರದ, ನಯನ ಮನೋಹರ ನಾಟ್ಯವಿದೆ, ನಯನ ಮನೋಹರ ನಾಟ್ಯವಿದೆ, ಕಿವಿಂಪಿನ ನವಗ ನಸುದೆ, ಕಿವಿಂಪಿನ ನವಗ ನಸುದೆ, ಬಾಳಿನ ರಸಮಯ ಸಮಯವಿದೆ, ಸ್ವರ ಸಂಗೀತವಾದಿ ಸಪ್ತ ಸ್ವರ ಸಂಯೋಜನೆ ಮಾಡಿ, ಶ್ರುತಿರಾಗ ತಾಳ ಲಯವೆಲ್ಲ ಕೂಡಿ, ನಾದದ ಮೋದವೇ ಮೈಮನ ಮರೆಯುವ, ನಾದದ ಮೋದವೇ ಮೈಮನ ಮರೆಯುವ, ನಾದದ ಮೋದವೇ ಮೈಮನ ಮರೆಯುವ, ನಾದದ ಮೋದವೇ ಮೈಮನ ಮರೆಯುವ, ಶೃಂಗಾರ ರಥದ ವಿನಯ ಮಂಜೀರ್ ಮಧುರ ನಿನಾದ, ಶೃಂಗಾರ ರಥದ ವಿನಯ ಮಂಜೀರ್ ಮಧುರ ನಿನಾದ, ಯವ ಮರೆತು ಬೆರೆತು ವಿಲಾಸಮಯ ವಿನೋದ ವಿರಾಜ
ವಿಲಾಸಮಯ ವಿನೋದಗಳು ವಿರಾಜಿಸುವ ಬಾಳಿನ ರಸಮಯ ಸಮಯವಿದೆ ಸಮಯವಿದೆ ಶಿಷ್ಯ ದುರ್ಯೋಧನ, ಎಲ್ಲರೂ ಕುಶಲವೇ? ಎಲ್ಲರೂ ಕುಶಲ ಗುರುದೇವ. ಹಾಗಾದರೆ ನೀನು ಬಂದ ಸಮಾಚಾರವೇನು? ಸಮಾಚಾರವೇನು ಗುರುದೇವ? ಓ ಪಾಂಡವರಿಗೂ ನಮಗೂ ಭಯಂಕರವಾದ ಸಂಗಮವು ಸಿದ್ಧವಾಗಿರುವುದು. ಆದುದರಿಂದ ಸೈನ್ಯ ಸಹಾಯಕ್ಕಾಗಿ ನಿಮ್ಮ ಸೋದರರಾದ ಕೃಷ್ಣನ ಬಳಿಗೆ ಹೋಗಿದ್ದರು. ಕೃಷ್ಣನು ನಿರಾಯುಧನಾಗಿ ಆ ಪಾಂಡವರ ಪಕ್ಷವನ್ನು ಸೇರಿಕೊಂಡರು. ನೀವು ಮತ್ತು ನಿಮ್ಮ ಅಕ್ಷೋಹಿಣಿ ಸೈನ್ಯ ನನ್ನ ಕಡೆ ಎಂದು ತಿಳಿಸಿರುವುದು, ಅದನ್ನು ನಿಮಗೆ ತಿಳಿಸಲು ಬಂದರಷ್ಟೇ. ಏನು, ನನ್ನ ಸಹೋದರ ಕೃಷ್ಣನು ಪಾಂಡವರ ಪಕ್ಷ ಸೇರಿದರು? ಹೌದು ಗುರುದೇವ. ಅದಮರ ಪುಡಿ ಪುಡಿಗೆ ಪಾಂಡವರ ಮದವನ್ನು ಮುರಿವೆ. ಅದಮರ ಪುಡಿ ಪುಡಿಗೆ ಪಾಂಡವರ ಮದವನ್ನು ಅವರ ಶಿರವನ್ನು ಕಡಿವೆ. ಅವರ ಶಿರವನ್ನು ಕಡಿವೆ. ಚಿಂತೆ ಬಿಡಬಡನೆ ಶಿಷ್ಯ, ಚಿಂತೆ ಬಿಡಬಡನೆ ಶಿಷ್ಯ, ಚಿಂತೆ ಬಿಡಬಡನೆ ಶಿಷ್ಯ. ಶಿಷ್ಯ ದುರ್ಯೋಧನ, ಆ ಕ್ಷಣಿಸ ನೀವು ಹಲ್ಲದ ಈ ನನ್ನ ಹಲಾಯದ ಇರುವಾಗ ಆ ಪಾಂಡವರನ್ನು ರಣರಂಗದಲ್ಲಿ ಹಲ್ಲೋಲ ಕಲ್ಲೋಲ ಮಾಡಿ ಅವರನ್ನು ಯಮಲಕ್ಕೆ ಕಳಿಸುವನು. ನೀನಿನ್ನ ಚಿಂತಿಸಬೇಡ, ನಡೆ ಸುಯೋಧನ, ನಡೆ. ಗುರುದೇವ. ಯುದ್ಧ ಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ. ಯುದ್ಧ ಕ್ಷೇತ್ರ ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆ ನಾನು ಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆ ನಾನು ಪಾಂಡವ ಸೈನ್ಯ. ಯುದ್ಧ ಕ್ಷೇತ್ರ ಇದು ಧರ್ಮ ಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ, ಯುದ್ಧ ಕ್ಷೇತ್ರ. ಅಶ್ವತ್ಥಾಮರು ಶಲ್ಯಚಕ್ರ ಚೈತ್ಯವಾದಿ ಮಹಾರಾಜರು. ಅಶ್ವತ್ಥಾಮರು ಶಲ್ಯಚಕ್ರ ಚೈತ್ಯವಾದಿ ಮಹಾರಾಜರು. ಧರ್ಮಕ್ಷೇತ್ರ ಇದು ಕ್ಷೇತ್ರ, ಕುರು ಪಾಂಡವರ ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಹೇಮನನ್ನು ಸೆಳೆ ಬಿಡುವ ನನ್ನ ತಮ್ಮನು, ಹೇಮನನ್ನು ಸೆಳೆ ಬಿಡುವ ನನ್ನ ತಮ್ಮನು, ಪಾಂಡವನನ್ನು ಸಿಗಿದು ಬಿಡುವ ವೀರಕರ್ಣನು. ಹೇಮನನ್ನು ಸೆಳೆ ಬಿಡುವ ನನ್ನ ತಮ್ಮನು, ಪಾಂಡವನನ್ನು ಸಿಗಿದು ಬಿಡುವ ವೀರಕರ್ಣನು. ಧರ್ಮಕ್ಷೇತ್ರ ಕುರು ಪಾಂಡವರ ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಮಾಯಾ ಪ್ರಪಂಚವಿದು ಮೋಹದ ಪ್ರಮೇಯದು, ಮಾಯಾ ಪ್ರಪಂಚವಿದು. ಮಾಯ ಪ್ರಪಂಚಕ್ಕೆ ಮೋಹಿಸಿ ಜನರೆಲ್ಲ, ಮಾಯ ಪ್ರಪಂಚಕ್ಕೆ ಮೋಹಿಸಿ ಜನರೆಲ್ಲ. ನೋಯುತ್ತೆ ದಿನೇ ದಿನೇ ಆಯಾಸಗಳು, ಮಾಯಾ ಪ್ರಪಂಚವಿದು. ನೋಯುತ್ತೆ ದಿನೇ ದಿನೇ ಆಯಾಸಗಳು, ಮಾಯಾ ಪ್ರಪಂಚವಿದು. ಮೋಹದ ಪ್ರಮೇಯದು, ಮಾಯಾ ಪ್ರಪಂಚವಿದು. ಆಹಾ ಮಾಯಾ ಪ್ರಪಂಚವಿದು, ಓಹೋ ಮಾಯಾ ಪ್ರಪಂಚವಿದು.
ಆಹಾ, ಮೋಸವಾಯಿತಲ್ಲ. ಅಣ್ಣರಾದ ಬಲಭದ್ರ ದೇವನನ್ನು ಜಯಿಸುವ ವೀರರು ಆ ಪಾಂಡವರಲ್ಲಿ ಯಾರೂ ಇಲ್ಲವಲ್ಲ. ಏನು ಮಾಡಲಿ, ಇರಲಿ. ಅಣ್ಣನು ಈ ದಿನ ಉದ್ಯಾನವನ ಕಡೆ ಹೋಗುವ ಸಮಯದಲ್ಲಿ ನಾನೊಂದು ಗೋವನ್ನು ನಿರ್ಮಿಸಿ ಆ ಗೋವು ಉದ್ಯಾನವನವನ್ನು ಹಾಳು ಮಾಡಲು ಹೊರಟರೆ ಕೋಪಿತನಾದ ಅಣ್ಣನು ಆ ಗೋವನ್ನು ಹೊಡೆಯುವನು. ಆ ನಿಮಿತ್ತ ಗೋವು ಮರಣ ಹೊಂದುವಂತೆ ಮಾಡಿ ಆನಂತರ ಅಣ್ಣನನ್ನು 21 ದಿವಸ ಭೂಪ್ರದಕ್ಷಿಣೆಗೆ ಕಳಿಸಿ ಅಣ್ಣನು ಭೂಪ್ರದಕ್ಷಿಣೆ ಮುಗಿಸಿಕೊಂಡು ಬರುವುದರೊಳಗಾಗಿ ಈ ಕುರುಕ್ಷೇತ್ರ ಯುದ್ಧವನ್ನೇ ಮುಗಿಸುವೆನು. ಏನಿದು? ಈ ಗೋವು ನಮ್ಮ ಉದ್ಯಾನದಲ್ಲಿ ಹಾಳು ಮಾಡ್ತಿದೆಯಲ್ಲ. ಹೇ ಹೇ, ದೂರ ಸರಿ. ಕಟ ಗೋ ಅತ್ಯಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ. ಕಟ ಗೋ ಅತ್ಯಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ. ಗೋರಾರಣ್ಯದ ಗೋಮಾತೆಯನು ಕೊಂದನು ನಾನು ಕೋಪದಲೇ. ಗೋರಾರಣ್ಯದ ಗೋಮಾತೆಯನು ಕೊಂದನು ಕೋಪದಲೇ. ಕೊಂದ ಪಾಪವು ತೊಲಗುವ ಪರಿಯ, ಕೊಂದ ಪಾಪವು ತೊಲಗುವ ಪರಿಯ ಕಾಣನು ಈ ಜಗದಿ, ಅಯ್ಯೋ ಕಾಣನು ಈ ಜಗದಿ. ಅಕಟ ಗೋ ಅತ್ಯಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ. ಯಾರ ಕೇಳಲೆ ಏನು ಮಾಡಲಿ ಕೊಂದನು ನಾನು ಕೋಪದಲೇ. ಯಾರ ಕೇಳಲೆ ಏನು ಮಾಡಲಿ ಕೊಂದನು ನಾನು ಕೋಪದಲೇ. ಕೊಂದ ಪಾಪವು ತೊಲಗುವ ಪರಿಯ, ಕೊಂದ ಪಾಪವು ತೊಲಗುವ ಪರಿಯ ಕಾಣನು ಈ ಜಗದಿ, ಅಯ್ಯೋ ಕಾಣನು ಈ ಜಗದಿ. ಅಕಟ ಗೋ ಅತ್ಯಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ. ಅಯ್ಯೋ ದೇವೇ, ಈ ಗೋವಿಗೆ ಒಂದು ಸಣ್ಣ ಕಲ್ಲನ್ನು ಎಸೆದ ಮಾತ್ರಕ್ಕೆ ಮರಣ ಹೊಂದಿತ್ತಲ್ಲ. ಈಗೇನು ಮಾಡಲಿ? ಸ್ತ್ರೀ ಹತ್ಯ, ಶಿಶು ಹತ್ಯ, ಗೋಹತ್ಯ, ಬ್ರಾಹ್ಮಣಾದಿ ದೋಷಗಳು ನರಕಕ್ಕೆ ಸೆಳೆಯುವುದಲ್ಲ. ಈ ಪಾಪಕ್ಕೆ ಏನು ಮಾಡಲಿ? ಕೃಷ್ಣ ಕೃಷ್ಣ, ಎಲ್ಲಿರುವೆ? ಬೇಗನೆ ಬಾ. ಅಣ್ಣ, ನಮಸ್ಕರಿಸುವೆನು. ಕೃಷ್ಣ, ನಿನಗೆ ಮಂಗಳವಾಗಲಿ. ಅಣ್ಣ, ಈ ಗೋವು ಇಲ್ಲೇ ಕಣ್ಣ ಮಲಗಿರುವುದು. ಗೋವು ಮಲಗಿಲ್ಲ ಕೃಷ್ಣ, ಮರಣ ಹೊಂದಿದೆ. ಏಕಣ್ಣ, ಏನಾಯ್ತಣ್ಣ? ಕೃಷ್ಣ, ಈ ಗೋವು ನಮ್ಮ ಉದ್ಯಾನವನ್ನೆಲ್ಲ ಹಾಳು ಮಾಡ್ತಿತ್ತು. ನಾನು ಒಂದು ಸಣ್ಣ ಕಲ್ಲನ್ನು ಎಸೆದ ಮಾತ್ರಕ್ಕೆ ಮರಣವೇ ಹೊಂದಿದೆ. ಏನಣ್ಣ, ನಿನ್ನ ಕೈಯಾರೆ ಈ ಗೋವನ್ನು ಕೊಂದೆಯ? ಶಾಂತಂ ಪಾಪಂ ಶಾಂತಂ ಪಾಪಂ. ಕೃಷ್ಣ, ತಿಳಿಯದೆ ಗೋಹತ್ಯೆ ಮಾಡಿದಕ್ಕೆ ಏನಾದರೂ ಪರಿಹಾರ ಇದ್ದರೆ ಹೇಳು ಕೃಷ್ಣ. ಅಣ್ಣ, ನಮ್ಮ ಗುರುಗಳಾದ ಸಾಂದೀಪನಾಚಾರ್ಯರು ಆಗಾಗ್ಗೆ ಹೇಳುತ್ತಿದ್ದರು. ಏನೆಂಬುದಾಗಿ ಹೇಳುತ್ತಿದ್ದರು ಕೃಷ್ಣ? ಏನೆಂದರೆ, ಅಜ್ಞಾನದಿಂದ ಗೋಹತ್ಯೆ ಮಾಡಿದ ಮನುಷ್ಯನು ಪುರಪ್ರವೇಶ ಮಾಡದೆ, ಕೂತಲ್ಲಿ ಕೂರದೆ, ನಿಂತಲ್ಲಿ ನಿಲ್ಲದೆ, ಸಪ್ತ ಸಾಗರಗಳಿಂದ ಸ್ನಾನವನ್ನು ಮಾಡುತ್ತಾ ಬ್ರಾಹ್ಮಣಾದಿಗಳಿಂದ ಗೋಹತ್ಯ ಪರಿಹಾರವಾಗುವ ಮಂತ್ರವನ್ನು ಬೋಧಿಸಿಕೊಂಡು 21 ದಿವಸ ಈ ಭೂಪ್ರದಕ್ಷಿಣೆ ಮಾಡಿಕೊಂಡು ಬಂದರೆ ಅಂತಹ ಮನುಷ್ಯನಿಗೆ ಗೋಹತ್ಯದ ಪಾಪವು ಪರಿಹಾರವಾಗುವುದೆಂದು ನನಗೆ ಆಗಾಗ್ಗೆ ಧರ್ಮಶಾಸ್ತ್ರದ ವಿಚಾರವಾಗಿ ಹೇಳುತ್ತಿದ್ದರು ಅಣ್ಣ. ಈಗ ನೀನು ಭೂಪ್ರದಕ್ಷಿಣೆಗೆ ಹೋಗಲು ಹೇಗೆ ಸಾಧ್ಯವಣ್ಣ? ಏಕೆ ಸಾಧ್ಯ ಇಲ್ಲ ಕೃಷ್ಣ? ಅಣ್ಣ, ಈಗ ತಾನೇ ಆ ದುರ್ಯೋಧನನ ಪರವಾಗಿ ನಿಂತು ಯುದ್ಧವನ್ನು ಮಾಡುವನೆಂದು ವಚನಿಸುತ್ತಿರುವೆ. ಈಗಿರುವಲ್ಲಿ ನೀನು ಭೂಪ್ರದಕ್ಷಿಣೆಗೆ ಹೋಗಲು ಹೇಗೆ ಸಾಧ್ಯವಣ್ಣ? ಕೃಷ್ಣ, ಈ ಹಾಳು ಯುದ್ಧ ಯಾರಿಗೆ ಬೇಕು?
ಈ ಯುದ್ಧದಲ್ಲಿ ಯಾರು ಗೆದ್ದರೇನು ಯಾರು ಸೋತರೇನು ನನಗೆ ಬಂದಿರುವ ಗೋಹತ್ಯೆ ಪಾಪವನ್ನು ಕಳೆದುಕೊಂಡರು ಸಾಕು. ನಾನು ಭೂಪ್ರದಕ್ಷಿಣೆ ಮುಗಿಸಿಕೊಂಡು ಬರುವ ತನಕ ಈ ಕುರುಕ್ಷೇತ್ರ ಯುದ್ಧವನ್ನು ನೀನೇ ನೋಡಿಕೊ. ನಾನು ಭೂಪ್ರದಕ್ಷಿಣೆಗೆ ಹೊರಡುವೆನು. ಅಣ್ಣ ಅಣ್ಣ, ನೀತಿ ನಿಯಮದಲ್ಲಿ ತಪ್ಪಾದೀತು, ಎಚ್ಚರ. ಹಾಗೆ ಆಗಲಿ ಕೃಷ್ಣ. ಮಾಯ ಪ್ರಪಂಚದ ಮರ್ಮವನರಿಯದೆ ಮಾಯ ಪ್ರಪಂಚದ ಮರ್ಮವನರಿಯದೆ ತೆರಳರು ಮೋಡರು ನರಕದ ಮಾರ್ಗಕ್ಕೆ. ತೆರಳರು ಮೋಡರು ನರಕದ ಮಾರ್ಗಕ್ಕೆ. ಮಾಯಾ ಪ್ರಪಂಚವಿದು ಮೋಹದ ಭ್ರಮೆ ಇದು, ಮಾಯಾ ಪ್ರಪಂಚವಿದು. ಆಹಾ ಮಾಯಾ ಪ್ರಪಂಚವಿದು, ಓಹೋ ಮಾಯಾ ಪ್ರಪಂಚವಿದು. ಮುರಳೀಧರ ದುರಿತರ ದೇವ ದೀನಹರ ಪೊರೆಯೋ ಮುರಳೀಧರ ದುರಿತರ ದೇವ ದೀನಹರ ಪೊರೆಯೋ ಮುರಳೀಧರ. ವಾಸುದೇವ ಅನಾಥ ರಕ್ಷಿಸಿ ಆಪತ್ ಬಾಂಧವ ದರೆಯ ಬಂದವ ನೀನಾಗಿರುವೆ, ದೀನಳ ಕಾಯದೆ ಎಲ್ಲೆಡೆಗಿರುವೆ. ದರೆಯ ಬಂದವ ನೀನಾಗಿರುವೆ, ದೀನಳ ಕಾಯದೆ ಎಲ್ಲೆಡೆಗಿರುವೆ. ಸಕಲ ವಿಧಾನ ನಿನಗಿದು ಸರಿ, ಸಕಲ ವಿಧಾನ ನಿನಗಿದು ಸರಿ. ಮಾಯಾ ಮೋಹನನೇ ಪೊರೆಯೋ ಮುರಳೀಧರ ದುರಿತರ ದೇವ ದೀನಹರ ಪೊರೆಯೋ ಮುರಳೀಧರ. ಪರಮಾತ್ಮ ನನ್ನ ಮೇಲೆ ದಯ ಬಾರದೆ. ದ್ರೌಪದ, ಇದೇ ಇಂದಿನ ದಿನಗಳಂದು ನೆನೆಸಿಕೊಂಡು ನೀನೇಗೆ ಈ ರೀತಿ ಮನಸ್ಥೈರ್ಯವನ್ನು ನಾಶಗೊಳಿಸ್ತಿರುವೆಯ? ಇಂದಿನ ಬಹುದಿನದ ಚಿಂತೆಯನ್ನು ದೂರವಾಗುವ ಕಾಲ ಸಮೀಪಿಸ್ತಿರುವುದು. ಶಾಂತಳಾಗು ದ್ರೌಪದಿ, ಶಾಂತಳಾಗು. ಓ ಭೀಮಸೇನ,
ತಾಡೆ ತಾಡೆ ಕೈ ಭೀಮ ಕೇಳಲ್ಲ ನೋಡಿ ತಾಡೆ ತಾಡೆ ಭೀಮಸೇನ ತಾಡೆ ತಾಡೆ ಕೈ ಭೀಮ ಕೇಳಲ್ಲ ನೋಡಿ ತಾಡೆ ತಾಡೆ ಸ್ವಾಮಿ ದುರ್ಯೋಧನ ಈ ಬರಿ ಮಾಡಿದ ಭೀಮಸೇನ ಸ್ವಾಮಿ ದುರ್ಯೋಧನ ಈ ಬರಿ ಮಾಡಿದ ಕೋಪವ ಸಲ್ಲದ ಭೂಪ ಕೇಳನ ನೋಡಿ ಭೀಮಸೇನ ಕೋಪವ ಸಲ್ಲದ ಭೂಪ ಕೇಳನ ನೋಡಿ ತಾಡೆ ತಾಡೆ ಕೈ ಭೀಮ ಕೇಳನ ನೋಡಿ ತಾಡೆ ತಾಡೆ ಭೀಮ ಭೀಮಸೇನ ಸತ್ಯವಂತರು ನಾವು ಓತಮ ಪುರುಷರು ಭೀಮಸೇನ ಸತ್ಯವಂತರು ನಾವು ಓತಮ ಪುರುಷರು ಚಿತ್ತ ಜನೈರಿಯ ಯಮ್ಮನು ಕಾಯುವನು ಭೀಮಸೇನ ಚಿತ್ತ ಜನೈರಿಯನ ಯಮ್ಮನು ಕಾಯುವನು ತಾಡೆ ತಾಡೆ ಕೈ ಭೀಮ ಕೇಳನ ನೋಡಿ ತಾಡೆ ತಾಡೆ ಭೀಮ ಭೀಮಸೇನ ನಿನ್ನ ಹೃದಯದಲ್ಲಿ ಆಗುವ ಭೀಕರ ಹೋರಾಟವನ್ನು ನಾನು ಬಲ್ಲೆನು. ಇನ್ನೇನು ಅರ್ಜುನನು ಸಂಗಡ ಶ್ರೀಕೃಷ್ಣ ಪರಮಾತ್ಮರು ಬರುವ ವೇಳೆ ಆಯಿತು. ಬಂದ ನಂತರ ಮುಂದಿನ ಕಾರ್ಯವನ್ನು ಆಲೋಚಿಸೋಣ. ಶಾಂತನಾಗು ಸಹೋದರ, ಶಾಂತನಾಗು. ಅಣ್ಣ ವಾಸುದೇವ, ಪರಮಾತ್ಮ ಪರಮಾತ್ಮನಿಗೆ ನಮಸ್ಕರಿಸುವೆನು. ಧರ್ಮನಂದನ, ನಿನಗೆ ಮಂಗಳವಾಗಲಿ. ರುಕೋದರ, ನಿನಗೂ ಮಂಗಳವಾಗಲಿ. ಪರಮಾತ್ಮ ಧರ್ಮನಂದನ, ಭಗವಂತನೇ ಭಕ್ತರ ಪರವ ಭಗವಂತನೇ ಮುಕ್ತಿಯ ನೀಡುವ ಮುರಾರಿಯೇ ಮುಕ್ತಿಯ ನೀಡುವ ಮುರಾರಿಯೇ ಕರುಣಾನಿಧಿ ಮಾಧವ ಮುಕ್ತಿಯ ನೀಡುವ ಮುರಾರಿಯೇ ಮುರಾರಿಯೇ ಕಾಣಿಸಿ ಮಾಧವ ವಿದ್ಯಾಕಾರಣ್ಯ ಗುಣ ಮಾಧವ ಕಾಣಿಸಿ ಮಾಧವ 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 ಪರಮಾತ್ಮ ಧರ್ಮನಂದನ, ಮಂಗಳ ನಳನಾಶ ನವಮೋಹನ ಕಂಗಳ ನಳನಾಶ ನವಮೋಹನ ತಾರುಣ್ಯ ಗುಣಶೀಲ ನವಚೇತನ ಪರಮಾತ್ಮ ಧರ್ಮನಂದನ, ಕಂಗಳ ನಳನಾಶ ನವಮೋಹನ ತಾರುಣ್ಯ ಗುಣಶೀಲ ನವಚೇತನ ಪರಮಾತ್ಮ
ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ನೀನು ನಮ್ಮ ಮರೆಯಲಾಯಿಸಿ ಮುಂದೆ ನಿನ್ನ ಚಿತ್ತವಿದಂತೆ ಮಾಡು ಪರಮಾತ್ಮ. ಧರ್ಮನಂದನ, ಭಕ್ತರ ಇಚ್ಛೆ ನಡೆಸುವುದೇ ನನ್ನ ಉದ್ದೇಶವು. ನನ್ನೊಂದು ಇಷ್ಟೊಂದು ಹೊಗಳುವಿಕೆ ಅದು ಆಗಿರಲಿ. ಭಕ್ತರ ಉದ್ದೇಶವನ್ನು ನೆರವೇರಿಸುವುದೇ ನನ್ನ ಉದ್ದೇಶವು. ಅದು ಆಗಿರಲಿ. ನಿಮ್ಮ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ತೀರ್ಮಾನವನ್ನು ಕೈಗೊಂಡಿರಿ ಧರ್ಮನಂದನ? ಪರಮಾತ್ಮ, ಅಸ್ಥಿರವಾದ ರಾಜ್ಯದಾಸೆಗಾಗಿ ಪ್ರಜಾಕೋಟಿ ಎಂಬ ಭರತಭೂಮಿಯ ಇತರೆಂಬರಿಗೆ ಎಪ್ಪುಗಟ್ಟಿದ ರಕ್ತ ಕೆಳಗಳೆಂದು ಅದು ಯಾವ ಜನ ತಿಳಿದು ಪ್ರವಿತಗೊಳಿಸಲಿ ಕೃಷ್ಣ. ಹೇಳು ಕೃಷ್ಣ. ಅಂದರೆ ನಿನ್ನ ಮಾತಿನ ಅರ್ಥ? ಪರಮಾತ್ಮ, ಬೇಡ ಬೇಡ ವಾಸುದೇವ ಕರವ ಮುಗಿದು ಬೇಡಿಕೊಳ್ಳೆ. ಪರಮಾತ್ಮ, ಬೇಡ ಬೇಡ ವಾಸುದೇವ ಕರವ ಮುಗಿದು ಬೇಡಿಕೊಳ್ಳೆ. ಅಂತಿಯಿಂದ ಹೋಗಿ ನೀನು ಪರಮಾತ್ಮ, ಶಾಂತಿಯಿಂದ ಹೋಗಿ ನೀನು ಸಂಧಿ ಮಾಡುವ ಸುದೇವ. ಪರಮಾತ್ಮ, ಧರ್ಮನಂದನ, ಸಂಧಿಯಿಂದ ಹೋಗಿ ನೀನು ಸಂಧಿ ಮಾಡುವ ಸುದೇವ. ಬೇಡ ಬೇಡ ವಾಸುದೇವ ಕರವ ಮುಗಿದು ಬೇಡಿಕೊಳ್ಳೆ. ರಾಜ ಪರದಿ ಹೋಗಿ ಪರಮಾತ್ಮ, ಕಳಸಿಜಾಂಡ ಪರದಿ ಹೋಗಿ ಸರಿತದಿಂದ ತಂದಿ ಕೈದು ಪರಮಾತ್ಮ, ಕಳಸಿಜಾಂಡ ಪರದಿ ಹೋಗಿ ಸರಿತದಿಂದ ತಂದಿ ಕೈದು ಕರುಣೆಯಿಂದ ಪರಮುದಮ್ಮ. ಪರಮಾತ್ಮ, ಕರುಣೆಯಿಂದ ಪರಮುದಮ್ಮ. ಬೇಡ ಬೇಡ ವಾಸುದೇವ ಕರವ ಮುಗಿದು ಬೇಡಿಕೊಳ್ಳೆ. ಕೃಷ್ಣ ಕೃಷ್ಣ ಪರಮಾತ್ಮ, ಬೇಡ ಪರಮಾತ್ಮ, ಬೇಡ. ಇವರಿವರ ದುರ್ವಾರ್ತನೆಯನ್ನು ನಮ್ಮ ಧರ್ಮಕ್ಕೆ ಕಳಂಕ ಬರುವುದು. ಹೇಗಾದರೂ ಪ್ರಯತ್ನ ಪಟ್ಟು ನಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಆ ದುರ್ಯೋಧನಲ್ಲಿ ಸಂಧಿಯನ್ನು ಮಾಡಿಕೊಂಡು ಬಾ ಪರಮಾತ್ಮ. ಧರ್ಮನಂದನ, ಸತ್ಪುರುಷರ ಹೃದಯ ಮಂದಿರವು ದುಷ್ಟ ದುರಾಚಾರಿಗಳಿಂದ ಅಪವಿತ್ರವಾಗಬಾರದೆಂಬ ಧರ್ಮ ಬೋಧನೆ ಇದು. ನಿನ್ನ ಅಭಿಮತವೇನೋ ಧರ್ಮಸಮ್ಮತವಾದುದು, ಆದರೆ ಭೀಮಾರ್ಜುನರ ಸಮ್ಮತವು
ಭೀಮಸೇನ, ನೀನು ಸಂಧಿಗೆ ಸಮ್ಮತಿಸಿದಂತೆ ಇನ್ನು ಅರ್ಜುನನ ಮಾಡಿದ ಶಪಥವ ಮರೆತೆಯ ಪ್ರಭುವೆ, ಮಾಡಿದ ಶಪಥವ ಮರೆಯುವುದು ಸಿದ್ಧವೇ ಏ ಜನಾರ್ದನ. ಮರೆಯುವುದು ಸಿದ್ಧವೇ ಏ ಜನಾರ್ದನ. ಸಭೆಯೊಳಗಂದು ದುರುಳ ದುಶಾಸನ, ಸಭೆಯೊಳಗಂದು ದುರುಳ ದುಶಾಸನ. ಸೀರೆಯ ಸೆಳೆವಾಗ ತಲೆ ತಗ್ಗಿಸಿ ಕುಳಿತು, ಸೆಳೆವಾಗ ತಲೆ ತಗ್ಗಿಸಿ ಕುಳಿತು, ನಿನ್ನ ಆಜೈ ಹೊಂದಿರಲಿ ದುರದು ಕರ್ಣನ ಸುರವನ್ನು ಕಡಿಯುವೆ. ನಿನ್ನ ಆಜೈ ಹೊಂದಿರಲಿ ದುರದು ಕರ್ಣನ ಸುರವನ್ನು ಕಡಿಯುವೆ. ಮರೆತೆಯ ಪ್ರಭುವೆ, ಮಾಡಿದ ಶಪಥವ ಮರೆಯುವುದು ಸಿದ್ಧವೇ ಏ ಜನಾರ್ದನ. ವಾಸುದೇವ, ಅಗ್ರಜನ ಮಾತನ್ನು ಅನುಮೋದಿಸಿ ನಮ್ಮನ್ನೇಕೆ ಸಜೀವವಾಗಿ ಕೊಲ್ಲುವೆ? ಆದಿಯಿಂದಲೂ ಅಪಮಾನ, ಅನಿಷ್ಟ, ಅಪಜಯಗಳೇ ನಮ್ಮ ಇಷ್ಟ ದೈವಗಳಾದವು. ಅವುಗಳನ್ನು ತೊಲಗಿಸಿ ಮುಂದುವರಿಯಲು ಪ್ರಯತ್ನಿಸಿದರೆ ಅಗ್ರಜನೆಂಬ ಮಮಕಾರವೂ ಅಡ್ಡಲಾಗಿರುವುದು. ಛೇ, ಧಿಕ್ಕಾರವಿರಲಿ ನಮ್ಮ ಏಡಿ ಜನ್ಮಕ್ಕೆ. ಅರ್ಜುನ, ನೀನು ಸಹ ಸಂಧಿಗೆ ಸಮ್ಮತಿಸಿದಂತೆ ಇನ್ನು ಮಹಾ ಮೇಧಾವಿಗಳಾದ ನಕುಲ ಸಹದೇವರು ಅಣ್ಣನ ಮಾತಿಗೆ ಪ್ರತಿಯಾದರು. ತಂಗಿ ದೃಪದ ನರೇಂದ್ರ ನಂದಿನಿ ಏಕಮ್ಮ ಕಿನ್ನಳಾಗಿ ನಿಂತಿರುವೆ. ಈ ನಿನ್ನ ಪತಿಗಳ ಅಭಿಪ್ರಾಯವು ನಿನಗೂ ಧರ್ಮಸಮ್ಮತವೇ? ಅಣ್ಣ, ಮಡದಿಗಾದ ಅಪಮಾನದ ಕಡೆ ಲವಲೇಶವು ಗಮನ ಕೊಡದೆ ಸದಾ ಸಂಧಿ ಸಂಧಾನಗಳನ್ನೇ ಪ್ರಸ್ತಾಪಿಸುತ್ತಿರುವ ಈ ನನ್ನ ಪತಿಗಳ ಅಭಿಪ್ರಾಯವನ್ನು ಧರ್ಮ ಸಮ್ಮತವೆಂದು, ನ್ಯಾಯ ಸಮ್ಮತವೆಂದು ನಾನು ಹೇಗೆ ತಾನೇ ಹೇಳಲಿ? ದಾರಿ ಕಾಣದೆ ಪರಿತಪಿಸಿದೆ ನಯ್ಯ ವರದಾಯಕನೇ ಶ್ರೀವಾಸುದೇವನೇ. ದಾರಿ ಕಾಣದೆ ಪರಿತಪಿಸಿದೆ ನಯ್ಯ ವರದಾಯಕನೇ ಶ್ರೀವಾಸುದೇವನೇ. ದಾರಿ ಕಾಣದೆ ಪರಿತಪಿಸಿದೆ ನಯ್ಯ ಕೃಷ್ಣ. ಬಾಳಲಿ ನಂದೆ ಬಹುದಿನ ಬೆಂದೆ, ಬಾಳಲಿ ನಂದೆ ಬಹುದಿನ ನೊಂದೆ, ಸ್ವಾಮಿ ಕಷ್ಟವ ಪಡೆದಾಡಿನ. ಬಾಳಲಿ ಬೆಂದೆ ಬಹುದಿನ ನೊಂದೆ, ಕಷ್ಟವ ಪಡೆದಾಡಿನ. ಸ್ವಾಮಿ ಕಷ್ಟವ ಪಡಲಾರಿನ. ಸೃಷ್ಟಿಯೊಳಗೇನೆ ಶ್ರೇಷ್ಠನು ನೀನಯ್ಯ ಪರಮಾತ್ಮ. ಸೃಷ್ಟಿಯೊಳಗೇನೆ ಶ್ರೇಷ್ಠನು ನೀನಯ್ಯ, ಸೃಷ್ಟಿಯೊಳಗೇನೆ ಶ್ರೇಷ್ಠನು ನೀನಯ್ಯ ಪರಮಾತ್ಮ. ಸೃಷ್ಟಿಯೊಳಗೆ
ಹಿಡಿದ ಪತಿಯನ್ನು ಜೂಜಿನಲ್ಲಿ ಪಡವಾಗಿಟ್ಟು ಸೋತ ಧರ್ಮಪ್ರಭು ಧರ್ಮರಾಯ ಇವರು ನನ್ನ ಪತಿ. ಇವರ ಮಾತು ಲೋಕಸಮ್ಮತ ಹಾಗೂ ನ್ಯಾಯಸಮ್ಮತ. ಎಲ್ಲವೂ ನನ್ನ ದುರಾದೃಷ್ಟವೇ ಸರಿ. ಇನ್ನು ಬಂಡಿ ಬಂಡಿ ಕೂಳನ್ನು ತಿನ್ನುತ್ತಿದ್ದ ಆ ಬಂಡಬಕನನ್ನು ಕೊಲ್ಲಲು ಹೋಗಿ ಅದೇ ಬಂಡಿ ಕೂಳನ್ನು ತಾನು ತಿಂದು ಆ ಬಕನನ್ನು ಕೊಂದ ಮಹಾದೋರ್ದಂಡ ಭೀಮಸೇನ ಇವರು ನನ್ನ ಪತಿ. ಬೇಕು ಈ ಗದಾದಂಡ, ಇದನ್ನು ಬಿಸಿಟು ಕೈಗೆ ಸೌಟನ್ನು ಹಿಡಿದುಕೊಳ್ಳಿ. ಇನ್ನು ಅರ್ಜುನ ನಪಂಸಕ ವೇಷವನ್ನು ಧರಿಸಿ ಕಾಲಿಗೆ ಗೆಜ್ಜೆಯನ್ನು ಕಟ್ಟಿ ಆ ಉತ್ತರಿಗೆ ತಕ್ಕ ಎಂದು ನಾಟ್ಯವನ್ನು ಕಲಿಸಿದಾಗ ಈ ಕಿರೀಟಿಯ ಪರಾಕ್ರಮವು ಅದೆಲ್ಲಿ ಅಡಗಿ ಹೋಯಿತು. ನಿಮಗೇಕೆ ಬೇಕೋ ಗಾಂಡೀವ, ಇದನ್ನು ಬಿಸಿಟು ಕೈಗೆ ಬಳೆಗಳನ್ನು ತೊಟ್ಟುಕೊಳ್ಳಿ. ಅಣ್ಣ, ಇವರಾರು ನನ್ನ ಪತಿಗಳಲ್ಲ, ನನ್ನ ಭಾಗದ ಮೃತ್ಯು ಸ್ವರೂಪರು. ನನಗಪ್ಪಡೆಯನ್ನು ಕೊಡೆ. ನಾನೇ ರಣಮಾರಿಯಾಗಿ ರಣರಂಗವನ್ನು ಪ್ರವೇಶಿಸಿ ಆ ನನ್ನ ಶತ್ರುಗಳನ್ನು ಸಂಹಾರ ಮಾಡಿ ನನ್ನ ಬಿಚ್ಚಿದ ಮುಡಿಯನ್ನು ಕಟ್ಟಿಕೊಂಡು ನನ್ನ ಶಬ್ದವನ್ನು ನಾನೇ ನೆರವೇರಿಸಿಕೊಳ್ಳುತ್ತೇನೆ. ಇಲ್ಲವೇ ಅಗ್ನಿಪುತ್ರಿಯಾಗಿ ಜನಿಸಿದ ನಾನು ಅಗ್ನಿಯಲ್ಲೇ ಬಿದ್ದು ಪ್ರಾಣ ತ್ಯಾಗ ಮಾಡುವೆನಣ್ಣ. ಈಗ ಚೆನ್ನಾಯಿತು. ಸಹಜ ರೈವರ ಅಭಿಪ್ರಾಯವೇ ಒಂದು, ಈಕೆಯ ಅಭಿಪ್ರಾಯವೇ ಒಂದು ಅಲ್ಲವೇ ಭೀಮಸೇನ? ಅದಕ್ಕೆ ನೀನೇನು ಮಾಡಿಯೇ ಈಕೆಯ ಅಭಿಪ್ರಾಯವು ಈಗಾಯಿತಲ್ಲ ಎಂದು ಹೇಳಿದ್ದೇನೆ. ಏಕೆ ನೀನು ಕೇಳಲಿಲ್ಲವೇ? ಪ್ರಯೋಜನವೋ ಅಪ್ರಯೋಜನವೋ ಈ ಪತಿಗಳಾದ ನೀವು ಸತಿಯ ಅರ್ಥನಾದವನ್ನು ಆಲಿಸುವುದು ನಿಮ್ಮ ಕರ್ತವ್ಯವಲ್ಲವೇ? ಸಂಬಂಧವಿಲ್ಲ. ಹಬ್ಬ ಅಂದು ಕುರುಸಭೆಯಲ್ಲಿ ಬಲ್ಲ ದುಶ್ಯಾಸನನ ಗುಂಡಿಗೆಯ ಬಿಸಿ ರಕ್ತದಿ ಮಡದಿ ಪಾಂಚಾಲಿಯ ಬಿರುಮುಡಿಯ ಕಟ್ಟುವೆ ಕಡುಗದ ದಂಡದಿ ದುರ್ಯೋಧನನ ತೊಡೆಯ ಪುಟ್ಟು ಬಿಡುವೆನು ನುಡಿದೆಯೋ ನೀನಂದು ಗಂಡುಗಲಿ ದಂಬದ ನುಡಿಗಳ ನುಡಿದು ಭಾವ ಮರೆತೆಯೋ ಮರೆತು ನಿದ್ರೆಯೊಳಿಹೆಯೋ ಹಿಡಿಂಬ ಮನೋಹರ.
ಹೊಡಿಬೇಡಿ